ಹಲವಾರು ರೀತಿ ತಮ್ಮಲ್ಲಿರುವಂತಹ ಪ್ರತಿಭೆಗಳನ್ನು ಇಟ್ಟುಕೊಂಡು ನೂರಾರು ಮಕ್ಕಳ ಜೀವನದ ನೈಜ ಹಾದಿಯನ್ನು ತೋರಿಕೊಟ್ಟಂತಹ ಗೌರವಾನ್ವಿತ ಶಿಕ್ಷಕ ವೃಂದದವರಿಗೆ ಗುರುವಂದನಾ ಕಾರ್ಯಕ್ರಮ ಇದೀಗ ನಡೆಸಲಾಗುವುದು. ಗುರುವಂದನಾ ಕಾರ್ಯಕ್ರಮ ಶ್ರೀಯುತ ಕಲಿವೀರಪ್ಪ ಸರ್ ಹೆಚ್ಆರ್ 1980, 81, 82 ಎರಡು ವರ್ಷಗಳ ಸೇವೆಯನ್ನು ಈ ಶಾಲೆಯಲ್ಲಿ ನಿರ್ವಹಿಸಿರುತ್ತಾರೆ. ತಾವುಗಳಿಗೆ ತಾವುಗಳು ಎಲ್ಲ ಗುರುಗಳನ್ನು ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಎಲ್ಲ ಗುರುಗಳು ಆತ್ಮೀಯವಾಗಿ ವೇದಿಕೆ ಹತ್ತಿರ ಸಹಕರಿಸಬೇಕು. ಶ್ರೀಯುತ ಪುಟ್ಟಸ್ವಾಮಿ ಸರ್ ಎಎಸ್ 1984 ರಿಂದ 85 ವರ್ಷಗಳ ಒಂದು ವರ್ಷಗಳ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಅವರ ಪುತ್ರಿ ಇಲ್ಲೇ ಇದ್ದಾರೆ. ಅವರುಗಳು ಬಂದು ಗುರುವಂದನಾ ಕಾರ್ಯಕ್ರಮದ ಪರವಾಗಿ ಅವರು ಅವರ ವಂದನೆಯನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶ್ರೀಯುತ ಸುಬ್ಬಯ್ಯ ಸಿ ಎಲ್ 1993 ರಿಂದ ಸೇವೆಯನ್ನು ಸಲ್ಲಿಸಿ 93ರವರೆಗೆ ಈ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಅವರು ಕೂಡ ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶ್ರೀಯುತ ಯೋಗಪ್ಪ ಎಬಿ 1984-85 ಹಾಗೂ 1994 ಹಾಗೂ 2002ರವರೆಗೆ ಮುಖ್ಯ ಶಿಕ್ಷಕರಾಗಿ 2015-16 ವರ್ಷದವರೆಗೆ ಇಲ್ಲಿ ಮುಖ್ಯ ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸಿರುವಂತಹ ಶ್ರೀಯುತರು ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶ್ರೀಮತಿ ಅಕ್ಕಮ್ಮ ಕೆಟಿ 2007ರಿಂದ 2015ರವರೆಗೆ ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಅವರು ಕೂಡ ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇನ್ನೋರ್ವರು ಶ್ರೀಮತಿ ಪದ್ಮಾವತಿ ಎಚ್ ಎಲ್ 2012ರಿಂದ ಪ್ರಾರಂಭವಾಗಿ 2015ರವರೆಗೆ ಇಲ್ಲಿ ಮುಖ್ಯ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇವರಿಗೆ ಗೌರವ ಸನ್ಮಾನವನ್ನ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ವೇದ್ ಕುಮಾರ್ ಅವರು ಮತ್ತು ನಮ್ಮ ಸಂಸ್ಥಾಪಕ ಸದಸ್ಯರಾದ ಜಯರಾಮ್ರವರು, ಸ್ವಾಮೀಜಿಗಳು, ಪುಟ್ಟರಾಜರವರು ಹಾಗೂ ಕೆ ಎಚ್ ಅಬ್ದುಲ್ ಮದೀಜರವರು ನೆರವೇರಿಸಬೇಕು. ಇದು ಜನರಿಗೆ ಎದಿಗೆ ಅಕ್ಷರ ತುಂಬುವ ಅಕ್ಷರದಾತ, ಸಕಲರಿಗೂ ದಾರಿ ತೋರಕ, ತಿದ್ದಿ ತೇಡಿ ಮೂರ್ತಿಯನ್ನಾಗಿಸುವ ಶಿಲ್ಪಿ, ಸರಿ ತಪ್ಪುಗಳ ಪ್ರಜ್ಞೆ ಬೆಳೆಸಿ ಬದುಕಿನ ಪಾಠ ಕಲಿಸುವ ದೇವರು, ಗುರುವಿನ ಸ್ಥಾನದಲ್ಲಿರುವ ಎಲ್ಲರಿಗೂ ಹಾಗೂ ವಿದ್ಯೆ ಕಲಿಸಿದ ಎಲ್ಲ ಗುರುಗಳಿಗೆ ಗುರುವಂದನಾ ಶುಭೋದಯ ಶುಭಾಶಯಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಗುರು ಲಘುವಲ್ಲ, ಲಘು ಎಂದಿಗೂ ಗುರುವಾಗುವುದಿಲ್ಲ. ತಪ್ಪು ತಿದ್ದುವವ ಗುರು, ತಪ್ಪು ಮಾಡದವ ಗುರು, ಅಸಾಧ್ಯ ಜ್ಞಾನದ ಗಣಿಗುರು, ಆ ಗುರುವಿಗಿದೋ ಗುರುವಂದನದ ನಮನಗಳು ಮತ್ತೊಮ್ಮೆ ಮಗದೊಮ್ಮೆ. ಏನೆಂದು ಮಾಡಲಿ ಗುರುವಿನ ಗುಣಗಾನ, ಅಂತನಿಗೂ ದಾರಿ ತೋರುವುದು ಅಕ್ಷರದ ವರದಾನ, ತನುಮನತನ ಕೊಟ್ಟರೂ ತಿರದು ಅದರ ಋಣ, ಗುರುವಂದನೆಗಾಗಿ ಬರದೆ ಈ ನನ್ನ ಈ ಸುಂದರ ಕವನ. ಜೀವನಕ್ಕೊಂದು ಅರ್ಥ ಕಲ್ಪಿಸಿ ಸ್ವತಂತ್ರವಾಗಿ ಸ್ವಯಂ ತೀರ್ಮಾನ ಕೈಗೊಳ್ಳಲು ಶಿಕ್ಷಿತರನ್ನಾಗಿ ಮಾಡಲು ಶ್ರಮಿಸಿದ, ತಮ್ಮ ಜ್ಞಾನದ ಭಂಡಾರವನ್ನು ದಾರಿ ಎರೆದು ಕಲಿಸಿದ ಮಹೋನ್ನತರಾದಂಥ ಗುರುವೃಂದದವರಿಗೆ ಗುರುವಂದನಾ ಮಹಾ ಕಾರ್ಯಕ್ರಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೇಡಗಟ್ಟದ ಹಳೆಯ ವಿದ್ಯಾರ್ಥಿಗಳಿಂದ ನಡೆಯುತ್ತಿದೆ. ಎಲ್ಲ ಗುರುಗಳಿಗೂ ಗುರು ಗುರು ನಮನ, ಗುರುವಂದನೆಗಳು.
ಮಮತಾ ಡಿ ಇವರು 6/6/1998 11/9/2007 ವರೆಗೆ ನಮ್ಮ ಶಾಲೆಯಲ್ಲಿ ವೃತ್ತಿಯನ್ನ ನಿರ್ವಹಿಸಿದ್ದಾರೆ. ಅವರು ವೇದಿಕೆಯನ್ನ ಮುಂಭಾಗದ ಒಂದು ಗೌರವ ವಂದನೆಗೆ ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮಂಜುಳಾ ಕೆ ಎನ್ 13/2/97 to 11/7/2013 ಕಾರ್ಯವನ್ನು ನಿರ್ವಹಿಸಿದರೆ ಇವರು ಸಹ ಈ ಗುರುವಂದನಾ ಕಾರ್ಯಕ್ರಮಕ್ಕೆ ಬಂದು ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಭಾನುಮತಿ ಎನ್ ಎಸ್ 24/12/1996 to 2012 ಕಾರ್ಯನಿರ್ವಹಿಸಿರ್ತಾರೆ. ಇವರು ಸಹ ಈ ಒಂದು ಗುರುವಂದನಾ ಕಾರ್ಯಕ್ರಮಕ್ಕೆ ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಲಕ್ಷ್ಮಣ ಏಕೆ ಇವರು 2000 to 2007 ಈ ಒಂದು ಶಾಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದರೆ ಇವರು ಸಹ ಗುರುವಂದನಾ ಕಾರ್ಯಕ್ರಮಕ್ಕೆ ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮೀನಾಕ್ಷಿ ಇವರು 2000 to 2000 ಒಂದು ವರ್ಷ ಕಾಲ ಸೇವೆಯನ್ನು ಸಲ್ಲಿಸಿದರೆ ಇವರು ಸಹ ಈ ಗುರುವಂದನಾ ಕಾರ್ಯಕ್ರಮಕ್ಕೆ ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇವರಿಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರಾದ ದಿನೇಶ್ರವರು, ಉಪಾಧ್ಯಕ್ಷರಾದ ರೇಣುಕಾ ಮೇದಪ್ಪನವರು, ಪಾವನರವರು ಎಲ್ಲ ಸನ್ಮಾನವನ್ನ ಮಾಡಬೇಕು ಅಂತ ಕೇಳ್ಕೊಳ್ತೇವೆ. ಲಿಂಗರಾಜರವರು ಕೈ ಜೋಡಿಸ್ಬೇಕು. ನಮ್ಮ ಹಳೆ ವಿದ್ಯಾರ್ಥಿ ಚಂದ್ರಕಲಾರವರು ಸನ್ಮಾನ ಮಾಡಕ್ಕೆ ಕೈ ಜೋಡಿಸ್ಬೇಕು ಇವ್ರ ಜೊತೆ. ಬದುಕದಾರಿಗೆ ಅರಿವ ಬೆಳಕು ಕರೆದಿಸಿ, ತಪ್ಪು ಮಾಡಿ ಬಿದ್ದಾಗ ಆದ ಗಾಯಕ್ಕೆ ತಿಳುವಳಿಕೆಯ ಮದ್ದು ಲೇಪಿಸಿ, ನಿನ್ನೆಗಳ ಅನುಭವವ ನಾಳೆಗಳ ಜೀವನಕ್ಕೆ ಪಾಠವಾಗಿ ಬೋಧಿಸಿ, ನೋವು ನಲಿವ ಭಾವನೆಯ ತಕ್ಕಡಿಯಲ್ಲಿ ತೂಗದೆ ಅನುಭವ ಪಾಠವ ನಾಳೆಗೆ ಬುದ್ಧಿ ಕಟ್ಟಿ, ನಮ್ಮೆಲ್ಲರ ಉತ್ತಮ ಜೀವನಗಳಿಗೆ ನಾಳೆಗಳಿಗೆ ಭದ್ರ ಬುದಾನಿಯ ಬುನಾದಿಯಲ್ಲಿಟ್ಟಂತಹ ಗುರುಗಳಿಗೆ ಗುರುವಂದನದ ಮಹೋನ್ನತವಾದಂತಹ ಗುರುವಂದನ ನಮನಗಳು. ಹೌದು, ನಾವು ಏನಾಗಿದ್ದೇವೋ, ಏನಾಗಿರುತ್ತೇವೋ,
ಏನಾಗಲಿಕ್ಕೆ ದೇವೋ ಎಲ್ಲದಕ್ಕೂ ಕಾರಣಕರ್ತರು ಅವರೇ ನಮಗೆ ಅಕ್ಷರವನ್ನು ಕಲಿಸಿದಂತಹ ಗುರುಗಳು ಆ ಮಹೋನ್ನತವಾದಂತಹ ಗುರುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಸುಂದರವಾದಂತಹ ಈ ವೇದಿಕೆಯ ಗುರುವಂದನೆಯ ನಮನಗಳನ್ನು ಸಲ್ಲಿಸುತ್ತಿದ್ದೇವೆ ಲಕ್ಷ್ಮಿಯ ಕೋಶ ಬರಿದಾಗಬಹುದು ಸರಸ್ವತಿಯ ಕೋಶ ಬರಿದಾಗದು ಎಂಬುದು ಹಿರಿಯರ ಅನುಭವದ ಮಾತು ಸಂಪಾದಿಸಿದ ಜ್ಞಾನ ಸಂಪತ್ತು ಇಹಪಳಗರನ್ನು ಸಂತಸವನ್ನು ನೀಡುವುದೆಂದು ಅವರ ಅಭಿಮತ ಇಂತಹ ವೇಯಿಸಿದಷ್ಟು ವೃದ್ಧಿಯಾಗುವ ವಿದ್ಯಾದಾನವನ್ನು ಕಾರ್ಯರದ ಗುರುಗಣದ ಋಣವ ತೀರಿಸುವುದೆಂದು ಎಲ್ಲ ಜ್ಞಾನದ ಶಕ್ತಿಯನ್ನು ಅರ್ಪಿಸಿದ ಗುರುಗಳಿಗೆ ಗುರುವಂದನೆಗಳು ಜಾತಿ ಮತದ ಭೇದ ತೋರದೆ ಎಲ್ಲರ ಭಾವನೆಗಳಿಗೂ ಏಕರೂಪ ನೀಡುವವರು ಜಾಣ ತಟ್ಟನಂತೂ ಬೇರ್ಪಡಿಸದೆ ಎಲ್ಲರನ್ನು ಕೆಲ್ಲು ತಟ್ಟುವವರು ಸಿರಿತನ ಬಡತನದ ರೂಪ ನೀಡದೆ ಹಣದ ದುರ್ಗಂಧವು ಬಾರದಂತೆ ನೋಡಿಕೊಳ್ಳುವವರು ಸರ್ವರನ್ನು ಸುಜ್ಞಾನದೆಡೆಗೆ ಸಜ್ಞಾನದ ಸಜ್ಜನದೆಡೆಗೆ ಕೊಟ್ಟುಕೊಂಡು ಹೋಗುವ ಮಹೋನ್ನತ ಶಕ್ತಿಗಳೇ ಗುರುಗಳು ಆ ಗುರುಗಳಿಗೆ ಮತ್ತೊಮ್ಮೆ ಗುರುವಂದನೆಗಳು ಅಜ್ಞಾನವೆಂಬ ಅಂಧಕಾರವ ತೊಲಗಿಸಿ ಸುಜ್ಞಾನದ ದೀವಿಗೆಯ ಬೆಳಗಿ ತಪ್ಪುಗಳ ತಿಕ್ಕಿ ಕೈ ಹಿಡಿದು ಬಿಡಿಸೋ ಕನಸಲಿಗೆ ನೀರೆರೆದು ಸಲಹೋ ಗುರುಗಳಿದೋ ನಿಮಗಿದೋ ತುಪ್ಪೃದಯದ ಗುರುವಂದನೆಗಳು ಬೇಗ ಬಂದು ಫೋಟೋ ಶೂಟ್ ಮಾಡಿ ಶಿಕ್ಷಕರು ವೇದಿಕೆ ಇರ್ತಾರೆ ದಯವಿಟ್ಟು ಅವಕಾಶ ಪ್ರೋಗ್ರಾಮ್ ಮಾಡಿ ಸ್ವಲ್ಪ ತೊಂದರೆ ಆಗ್ತದೆ ದಯವಿಟ್ಟು ಸಾಕಿಸ್ಬೇಕು ಈ ಶಿಕ್ಷಕರು ಇಲ್ಲೇ ಇರ್ತಾರೆ ಅವರನ್ನು ನೀವು ನಮ್ಮ ಸೆಲ್ಫಿ ಪಾಯಿಂಟ್ ಇದೆ ಅಲ್ಲಿ ತಗೊಂಡೋಗಿ ತಗೊಂಡೋಗಿ ಸನ್ಮಾನ ಮಾಡ್ಬೋದು ಫೋಟೋ ತಗೋಬೋದು ದಯವಿಟ್ಟು ಸೆಲ್ಫಿ ಪಾಯಿಂಟ್ ಇದೆ ಅದಕ್ಕಾಗಿ ನಮ್ಮ ಶಾಲೆಯ ಸುವರ್ಣ ಮಹೋತ್ಸವದ ಸವಿನೆನಪಿಗಾಗಿ ಭಾಗವಹಿಸಿದ ಕ್ಷಣ ಎಂಬ ಸೆಲ್ಫಿ ಕೌಂಟರ್ ನಮ್ಮ ಹಳೆ ವಿದ್ಯಾರ್ಥಿಗಳು ನಿರ್ಮಾಣ ಮಾಡಿದ್ದಾರೆ ಅದರಲ್ಲಿ ತಗೋಬಹುದು ಈಗ ಮುಂದಿನ ಸನ್ಮಾನಕ್ಕಾಗಿ ಈಗ ಸನ್ಮಾನ ಮಾಡಿ ಗೌರವ ವಂದನೆಗೆ ಶಿವಶಂಕರ್ ಮಾಸ್ಟರು ದೈಹಿಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ 2021 ಡಿಸೆಂಬರಿಂದ ಇಲ್ಲಿ ತನಕ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಮತ್ತು ನಮ್ಮ ಕ್ರೀಡಾಕೂಟವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಅವರನ್ನ ಆದರಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದಾರೆ ಅದೇ ರೀತಿ ನಮ್ಮ ಶಾಲೆಯ ಸ್ಥಾಪಕರಲ್ಲಿ ಪ್ರಮುಖರು ನಮ್ಮನ್ನ ಇತ್ತೀಚೆಗೆ ಆಗಲಿದಂತ ನಮ್ಮೆಲ್ಲರ ನೆಚ್ಚಿನ ಮಹೇಶ್ವರಪ್ಪ ಮಾಸ್ಟರ್ ಅವರು ಪುತ್ರ ಮಂಜುನಾಥ್ ಅವರು ಇಲ್ಲಿ ವೇದಿಕೆಯಲ್ಲಿದ್ದಾರೆ ಅವರ ಪರವಾಗಿ ಮಂಜುನಾಥ್ ಅವರು ಬಂದು ಗೌರವಂದನೆಯನ್ನು ಸ್ವೀಕರಿಸಬೇಕು ಅದೇ ರೀತಿ ನಮ್ಮ ಶಾಲೆಯ ಶಿಕ್ಷಕಿ ಹಾಗೂ ಅಂಗನವಾಡಿಯಲ್ಲಿ 1982 ತನಕ ಕರ್ತವ್ಯ ನಿರ್ವಹಿಸಿದಂತ ಗೀತಾ ಟೀಚರ್ ಅವರು ಇಲ್ಲಿ ಸುಮಾರು ದೂರದಿಂದ ಆಗಮಿಸಿದ್ದಾರೆ ಅವರನ್ನು ಸಹ ಗುರುವಂದನೆಗೆ ಆತ್ಮೀಯವಾಗಿ ಆಹ್ವಾನಿಸ್ತಾ ಇದ್ದಾರೆ ಅದೇ ರೀತಿ ನಮ್ಮ ಶಾಲೆಯಲ್ಲಿ ಹಾಲಿ ಶಿಕ್ಷಕಿಯಾಗಿ ಗೌರವ ಸೇವೆ ಸಲ್ಲಿಸುತ್ತಿರುವಂತ ಮುಖ್ಯ ಶಿಕ್ಷಕಿಯಾದಂತ 2002 ರಿಂದ 2023 ತನಕ ಸೇವೆ ಸಲ್ಲಿಸ್ತಾ ಇರುವಂತ ಶ್ರೀಮತಿ ಭಾಗ್ಯ ಟೀಚರ್ ಅವರನ್ನ ಗೌರವಂದರಿಗೆ ಆದರ ಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದಾರೆ ಅದೇ ರೀತಿ ರಿಜ್ವಾನ ಬಾನೂರ್ ಅವರು 2015 ರಿಂದ 2023 ಈಗ ಹಾಲಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಅವರಿಗೂ ಸಹ ಆದರ ಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದಾರೆ ವೇದನಾ ಇನ್ನೊಂದು 2 ಚೇರ್ ಇಡಿ ಮುಗಿತು 2 ಜನ ಅದೇ ರೀತಿ ಹಾಲಿ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸಿರುವಂತ
ಎರಡು ಸಾವಿರದ ಹತ್ತರಿಂದ ಇಲ್ಲಿವರೆಗೂ ದೀರ್ಘಕಾಲ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀಮತಿ ತೇಜಾವತಿ ಟೀಚರ್ ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಅಂಗನವಾಡಿಯ ಹಾಲಿ ಶಿಕ್ಷಕಿಯಾಗಿ ಈಗ ಕೆಲವೇ ವರ್ಷಗಳಲ್ಲಿ ಕೆಲವೇ ಒಂದು ವರ್ಷದಲ್ಲಿ ನಿವೃತ್ತಿ ಆಗಿರುತ್ತಂತ ಹಲವು ವರ್ಷಗಳ ಸೇವೆ ಸಲ್ಲಿಸಿರುವ ಶ್ರೀಮತಿ ಚಿನ್ನಮ್ಮನವರನ್ನ ನಮ್ಮ ಹಳೆ ವಿದ್ಯಾರ್ಥಿಗಳ ಪರವಾಗಿ ಗುರುವಂದನೆ ಸಲ್ಲಿಸಲು ಆತ್ಮೀಯವಾಗಿ ಆಹ್ವಾನಿಸ್ತಾ ಇದ್ದೇನೆ. ಇವರಿಗೆ ಗುರುವಂದನೆ ಸಲ್ಲಿಸಬೇಕಾಗಿ ವೇದಿಕೆಯಲ್ಲಿರುವ ಗಣ್ಯರು ಮತ್ತು ಸಿ ಆರ್ ಪಿ ಜಾನ್ ರವರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗಿರೀಶ್ ರವರು, ಮೂರ್ತಿ ಮಾಸ್ಟರ್ ಅವರು, ವೇದಿಕೆಯಲ್ಲಿರುವ ಎಸ್ ಟಿ ಎಂ ಸಿಯ ಜಿಲ್ಲಾಧ್ಯಕ್ಷರಾದಂಥ ನಾಗೇಶ್ ರವರು ಮುಂದೆ ಬರಬೇಕು. ಇವರಿಗೆ ಸನ್ಮಾನ ಮಾಡಲು ಕೈ ಜೋಡಿಸ್ಬೇಕು. ಅದೇ ರೀತಿ ಹಳೆ ವಿದ್ಯಾರ್ಥಿ ಸಂಘದ ಪ್ರಮುಖರು ಇದರಲ್ಲಿ ಉಪಾಧ್ಯಕ್ಷರಾದ ಸಿದ್ದಿಕಾಜಿ, ಖಜಾಂಜಿ ಇಬ್ರಾಹಿಂ ರವರು, ತೀರ್ಥರವರು ಸನ್ಮಾನವನ್ನ, ಜಕ್ರೇರವರು, ಗಗನ್ ರವರು ಎಲ್ಲ ಸನ್ಮಾನ ಮಾಡಬೇಕು. ಇಲ್ಲಿಗೆ ನಮ್ಮ ಗುರುವಂದನೆ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಇದಾದ ನಂತರ ಅತಿಥಿಗಳ ಭಾಷಣ ಆದ್ಮೇಲೆ ನಮ್ಮ ಗುರುಗಳು ನಮ್ಮ ಕಾರ್ಯಕ್ರಮವನ್ನು ನಮ್ಮೆಲ್ಲರ ನೆನಪಿಗೋಸ್ಕರ ನಮ್ಮ ಕರೆಯೋಲನ್ನು ಸ್ವೀಕರಿಸಿ ಇಲ್ಲಿ ಆಗಮಿಸಿದ್ದಾರೆ. ನಮ್ಮ ಈ ಸಂಜೆಯ ಕಾರ್ಯಕ್ರಮ ಮುಗಿಯ ತನಕ ನಮ್ಮ ಜೊತೆ ಇರ್ತಾರೆ ಅಂತ ಒಂದು ನಮ್ಮ ಪೂರ್ಣವಾದ ಭರವಸೆ ಇದೆ. ಅವರು ನಮ್ಮೊಂದಿಗೆ ಎಲ್ಲ ನೆನಪುಗಳನ್ನ ಹಂಚಿಕೊಳ್ತಾರೆ. ರಾಜರಿಲ್ಲದಿದ್ದರೆ ನ್ಯಾಯವಿಲ್ಲ, ಡಾಕ್ಟರ್ ಇಲ್ಲದಿದ್ದರೆ ಆರೋಗ್ಯವಿಲ್ಲ, ಪೊಲೀಸ್ ಇಲ್ಲದಿದ್ದರೆ ಭದ್ರತೆ ಇಲ್ಲ, ಎಂಜಿನಿಯರ್ ಇಲ್ಲದಿದ್ದರೆ ಟೆಕ್ನಾಲಜಿ ಇಲ್ಲ, ಆದರೆ ಶಿಕ್ಷಕರು ಇಲ್ಲದಿದ್ದರೆ ಮೇಲಿನ ಯಾರೂ ಇಲ್ಲ ಎಂಬ ನಾಣ್ಣುಡಿಯಂತೆ ಸಕಲ ಗುರುಗಳಿಗೂ ಮತ್ತೊಮ್ಮೆ ನೀವಿಲ್ಲದೆ ಈ ಜಗತ್ತೇ ಇಲ್ಲ ಎಂಬುದನ್ನು ಸ್ಪಷ್ಟಗೊಳಿಸುತ್ತಾ ಮತ್ತೊಮ್ಮೆ ಮಗದೊಮ್ಮೆ ನಮಗೆ ಗುರು ವಂದನೆಯನ್ನು ತಮಗೆ ಸಮರ್ಪಿಸ್ತಾ ಇದ್ದೇವೆ. ಶ್ವೇತರವರು ಮತ್ತು ಶ್ರೀತರವರು ಮಹಿಳಾ ಶಿಕ್ಷಕರಿಗೆ ಸನ್ಮಾನ ಮಾಡಬೇಕು. ಪುಸ್ತಕದ ಪುಟದೊಳಗೆ ಸ್ಫುಟವಾಗಿ ಬರೆಸಿ ಮನಸ್ಸೊಳಗೆ ಜ್ಞಾನ ದೀವಿಗೆಯ ಬೆಳಗಿಸಿ ಬದುಕಲ್ಲಿ ದಿಟ್ಟವಾಗಿ ನಡೆಯುವಂತೆ ಹರಸಿದ, ಬದುಕಿನ ನಿಜವಾದ ನಡೆನುಡಿಯನ್ನು ಕಲಿಸಿದ, ನುಡಿಯೊಂದಿಗೆ ಉತ್ತಮ ನಡೆಯನ್ನು ಕಲಿಸಿದ, ಬೋಧನೆಯ ಮೂಲಕ ಸಾಧನೆಯ ಹಾದಿಗೆ ನಡೆಸಿದ ಗುರುವರಿ ಎಲ್ಲರಿಗೂ ಮತ್ತೊಮ್ಮೆ ಗುರುವಂದನೆ, ಗುರುವಂದನೆ, ಗುರುವಂದನೆ. ಅಜ್ಞಾನವೆಂಬ ಅಂಧಕಾರದ ಕತ್ತಲನ್ನು ತೊಳೆದು ಜ್ಞಾನವೆಂಬ ದೇಗುಲವ ಬೆಳಕನ್ನು ಹರಿಸುವವರೇ ಈ ಗುರುಗಳು ಎಂಬುದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಈ ಸುಂದರವಾದ ವೇದಿಕೆ ಸಾಕ್ಷೀಕರಿಸುತ್ತಿದೆ. ಹಲೋ, ಅದೇ ರೀತಿ ಗುರುವಂದನೆ ಕಾರ್ಯಕ್ರಮ ಮುಕ್ತ ಆಗ್ತವೆ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಅತಿಥಿ ಶಿಕ್ಷಕರಾಗಿ ಕೆಲವು ಶಿಕ್ಷಣ ಕಾಲ ಮತ್ತು ಸೇವೆ ಸಲ್ಲಿಸಿದವರಿಗೆ ಅವರವರ ಬ್ಯಾಚಿನ ವಿದ್ಯಾರ್ಥಿಗಳು ಗುರುವಂದನೆ ಅರ್ಪಿಸ್ಕೊಂಡಿದ್ದಾರೆ. ಅದು ಸಮಾರೋಪ ಸಮಾರಂಭದ ಮುಖ್ಯ ಭಾಷಣ ನಂತರ ನಾವು ಮಾಡ್ತೇವೆ. ಈಗ ಸಮಾರೋಪ ಸಮಾರಂಭ ಮುಂದುವರಿಸುತ್ತದೆ. ನೀವಿಲ್ಲದಿದ್ದರೆ ನಾವು ಹೇಗಿರುತ್ತಿದ್ದೇವೋ ತಿಳಿದಿಲ್ಲ, ನಮಗೆ ಮಾರ್ಗದರ್ಶನ ನೀಡುತ್ತಿದ್ದರೆ ನಾವು ಏನಾಗುತ್ತಿದ್ದೇವೋ ಗೊತ್ತಿಲ್ಲ. ಇಂದು ನಮ್ಮ ಸ್ಫೂರ್ತಿ, ಇಂದು ನಮ್ಮ ಗೆಲುವು, ಇಂದು ನಮ್ಮ ಸ್ಥಾನ ಎಲ್ಲವೂ ನಿಮ್ಮಿಂದಲೇ. ಅದುವೇ ಗೌರವ ಗುರುಗಳಾದಂತಹ ನೀವುಗಳು ಕಲಿಸಿದ ಪಾಠದಿಂದ. ಎಲ್ಲ ಗುರುಗಳಿಗೂ ಮತ್ತೊಮ್ಮೆ ಮಗದೊಮ್ಮೆ ಗುರುವಂದನೆ. ಇದರ ನಂತರ ನಮ್ಮ ಈ ವೇದಿಕೆಯಲ್ಲಿ ಸಮಾರೋಪ ಸಮಾರಂಭ ವೇದಿಕೆಯ ಮುಖ್ಯ ಪ್ರಭಾಷಣ ಈ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ಹೌದು, ಪ್ರಭಾಷಣ ಪೀಠದಲ್ಲಿ ತನ್ನದೇ ರೀತಿಯಲ್ಲಿ ಛಾಪು ಮೂಡಿಸಿದ ವಿಘ್ನೇಶ್ವರ ಬಾಲಿಕಾ ಪ್ರೌಢಶಾಲೆಯ ಶಿಕ್ಷಕರಾಗಿರುವಂತಹ ಗೌರವಾನ್ವಿತ ಜಹೀರ್ ನಿಜಾಮಿರುವರು ಮುಖ್ಯ ಪ್ರಭಾಷಣ ಕೊನೆಯಲ್ಲಿ ಮಾಡುವಾಗ ಮುಂದೆ ನಮ್ಮ ಈ ವೇದಿಕೆಯಲ್ಲಿ ಅತಿಥಿ ಭಾಷಣ ನೆರವೇರಿಸಲಿದ್ದಾರೆ ಕೆಎಚ್ ಅಬ್ದುಲ್ ಮಜೀದ್ ಸಾಹೇಬ್ರವರು. ಆತ್ಮೀಯ ಗುರುಗಳ ನೆಚ್ಚಿನ ಶಿಕ್ಷಕರಲ್ಲಿ ಒಂದು ವಿನಂತಿ, ನೆಚ್ಚಿನ ವಿದ್ಯಾರ್ಥಿಗಳಲ್ಲಿ ಒಂದು ವಿನಂತಿ, ಸೆಲ್ಫಿ ಕೌಂಟರ್ನಲ್ಲಿ ತೆರಳಿ ತಮ್ಮ ನೆಚ್ಚಿನ ಶಿಕ್ಷಕರೊಂದಿಗೆ ತಾವು ಫೋಟೋ ತೆಗೆದುಕೊಳ್ಳಬಹುದು. ಅದನ್ನು ತೆಗೆದು ತಮ್ಮ ಸವಿನೆನಪಿಗೋಸ್ಕರ ಅದನ್ನು ತೆಗೆದಿಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ಶಾಲೆಯ ಉನ್ನತಿಗಾಗಿ, ಹಲವಾರು ಶಾಲೆಗಳ ಉನ್ನತಿಗಾಗಿ ಓಡಾಡ್ತಿರುವಂತ ಶಾಲಾ ಅಭಿವೃದ್ಧಿ ಕೆಲಸ, ಸಣ್ಣ ಒಂದು ಕೆಲಸ ಮಾಡ್ತಾ ಇದ್ರು ಸಹ ವಾರದಲ್ಲಿ ಮೂರು ನಾಲ್ಕು ದಿನ ರಜೆ ಹಾಕಿ ಸರ್ಕಾರಿ ಶಾಲೆಗಳನ್ನ ಬೆಳೆಸಬೇಕು ಅಂತ ನಿಟ್ಟಿನಲ್ಲಿ ಓಡಾಡುತ್ತಾ ತಮ್ಮ ಕೆಲಸ ಕಾರ್ಯಗಳ ಮಧ್ಯೆ ಇದಕ್ಕೋಸ್ಕರ ಸಮಯವನ್ನ ಮೀಸಲಿಟ್ಟಂತ
سالا STMC سادس كميتيا جيلا أديكشرو مت راجع سميتيا سادس روادانتا شيوتا نما كودلي بيتة رادا شيوتا ك ناعيش أورنوسا غورو وندنا مولكا ناويدة جتيرلي أورنوسا سلمان أماردي ده أوريكو دهني وادنا أرحبسته.